ಸ್ನೇಹಿತರೆ, ಇತ್ತೀಚೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್, ಟ್ವಿಟರ್ ಯಾವುದೇ ಸೋಶಿಯಲ್ ಮೀಡಿಯಾ ಆಪ್ಸ್ ಗಳನ್ನ ಓಪನ್ ಮಾಡಿದ್ರೂ ಕೂಡ ಕೇಳಿ ಬರ್ತಾ ಇರೋದು ಒಂದೇ ಒಂದು ಹಾಡು, ಅದುವೇ ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ. ಈ ಹಾಡು ನಂಗಂತೂ ಈ ಹಾಡಿನ ರೀಲ್ಸ್ ಗಳನ್ನ ನೋಡಿದಾಗ್ಲಿಂದ ಇದರ ಒರಿಜಿನಲ್ ಸಿಂಗರ್ ಯಾರು, ಈ ಹಾಡನ್ನ ಪೂರ್ತಿಯಾಗಿ ಕೇಳಿಸ್ಕೋಬೇಕು ಎಂಬ ಕುತೂಹಲ ಹೆಚ್ಚಾಗಿ ಅದೆಷ್ಟು ಬಾರಿ ಈ ಹಾಡನ್ನ ಕೇಳಿದಿನೋ ಲೆಕ್ಕನೇಗಿಲ್ಲ. ನಮ್ಮ ಜಾನಪದ ಸೊಗಡೆ ಅಂತದ್ದು, ಒಂದು ಸರಿ ಕೇಳಿದ್ರೆ ಸಾಕು ಅದನ್ನೇ ಗುನುಕ್ತಾ ಇರ್ತೀವಿ. ಸದ್ಯ ಸೋಶಿಯಲ್ ಮೀಡಿಯಾಗಳಲ್ಲಿ ನಮ್ಮ ಕನ್ನಡದ ಜನಪದ ಹಾಡೊಂದು ಟ್ರೆಂಡಿಂಗ್ ನಲ್ಲಿ ಇರೋದೇ ವಿಶೇಷ. ನಿಮಗೂ ಕೂಡ ಈ ಹಾಡನ್ನ ಹಾಡಿರೋದು ಯಾರು, ಅವರ ಹಿನ್ನೆಲೆ ಏನು ಅನ್ನೋ ತಿಳ್ಕೊಳ್ಳೋ ಕುತೂಹಲಗಿದ್ರೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, ಹಿಂದೆಲ್ಲ ಭಾವಗೀತೆ, ಭಕ್ತಿಗೀತೆ, ಜನಪದ ಗೀತೆಗಳಂತ ಹಾಡುಗಳು ಜನ ಮನವನ್ನ ಮುಟ್ತಾ ಇದ್ವು. ಆದ್ರೆ ಈಗಂತೂ ಪಾಪ್ ಹಿಪ್ಹಾಪ್ ಅಂದ್ಕೊಂಡು ಅದನ್ನೇ ರೀಲ್ಸ್ ಮಾಡೋದು, ಅದನ್ನೇ ಹೇಳೋದು, ಹೀಗಾಗಿ ನಮ್ಮ ಜಾನಪದ ಹಾಡುಗಳಂತೂ ಕಣ್ಮರೆಯಾಗಿ ಹೋಗಿವೆ. ಆದರೀಗ ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ ಎಂಬ ಹಾಡು ಸೋಷಿಯಲ್ ಮೀಡಿಯಾಗಳಲ್ಲಿ ಸದ್ದು ಮಾಡ್ತಾ ಇದೆ. ನಿಜಕ್ಕೂ ಇದು ಒಂದು ರೀತಿಯಲ್ಲಿ ಮತ್ತೊಮ್ಮೆ ನಮ್ಮ ಜಾನಪದ ಸೊಗಡನ್ನ ಎಲ್ಲೆಡೆ ಹಂಚಿದಂಗೆ ಆಗ್ತಾ ಇದೆ. ಮತ್ತೊಂದೆಡೆ ಈ ಹಾಡನ್ನ ಹೇಳಿರುವ ಗಾಯಕರಿಗೆ ಗೌರವ ಸಲ್ಲದಂತೆಯೂ ಆಗ್ತಾ ಇದೆ. ಈ ಹಾಡನ್ನ ಮಳವಳ್ಳಿ ಮಹದೇವ ಸ್ವಾಮಿ ಎಂಬುವರು ಹಾಡಿದ್ದಾರೆ. ಇವರು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದ ಸತ್ಯಗಾಲದವರು. ಬಳಿಕ ಇವರ ತಂದೆ ಕೃಷ್ಣಪುರಕ್ಕೆ ವಲಸೆ ಬರ್ತಾರೆ ಮತ್ತು ಮಹದೇವ ಸ್ವಾಮಿಯವರು ಚಿಕ್ಕವರಾಗಿದ್ದಾಗಲಿಂದಲೂ ತಮ್ಮ ಪೂರ್ವಜರು ಹಾಡ್ತಾ ಇದ್ದಂತಹ ಈ ಜಾನಪದ ಹಾಡುಗಳನ್ನ ಹಾಡುತ್ತಾ ಬೆಳೆದಿದ್ದಾರೆ. ಕೇವಲ ಹಾಡುವುದಷ್ಟೇ ಅಲ್ಲ, ಇವರು ಹಾಡುಗಳನ್ನ ರಚಿಸ್ತಾರೆ, ಜೊತೆಗೆ ಅವರು ಹಾಡಿದ ಹಾಡುಗಳನ್ನ ಕ್ಯಾಸೆಟ್ ಮಾಡಿಸಿ ಕೂಡ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಸದ್ಯ ಅವರೇ ಹಾಡಿದಂತಹ ಅನ್ಯಾಯ ಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ ಹಾಡು ಮಾತ್ರ ಮುನ್ನೆಲೆಗೆ ಬರುವ ಮೂಲಕ ಟ್ರೆಂಡಿಂಗ್ ನಲ್ಲಿದೆ. ಈ ಆಧುನಿಕ ಯುಗದಲ್ಲೂ ಕೂಡ ಇಂತಹ ಜಾನಪದ ಹಾಡುಗಳ ಜೀವಂತಿಕೆಯನ್ನ ಕಾಪಾಡ್ತಾ ಇರುವ ಅನೇಕ ಕಲಾವಿದರು ಇದ್ದಾರೆ. ಈಗಂತೂ ಯಾವ ಸಿನಿಮಾ ಡೈಲಾಗ್ ಆಗ್ಲಿ ಅಥವಾ ಹಾಡುಗಳೇ ಇರ್ಲಿ, ಸಿನಿಮಾ ಬಿಡುಗಡೆಗೂ ಮುನ್ನ ಈ ರೀತಿ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವೈರಲ್ ಆಗ್ತವೆ. ಅದೇ ರೀತಿ ನಮ್ಮ ಪೂರ್ವಜರ ಕಲೆಗಳನ್ನ ತಲತಲಾಂತರದಿಂದ ಕಾಪಾಡಿಕೊಂಡು ಬಂದಿರುವ ಇಂತಹ ಮಹದೇವ ಸ್ವಾಮಿಯವರಂತಹರನ್ನ ಗುರುತಿಸಿ ಅವರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತಿಳಿಸಿಕೊಟ್ಟಾಗ ಮಾತ್ರ ಅವರ ಪ್ರಯತ್ನಕ್ಕೂ ತಕ್ಕ ಫಲ ಸಿಗುತ್ತೆ, ಜೊತೆಗೆ ನಾವು ಕೂಡ ಅಂತಹ ಕಲೆಗೆ ಪ್ರೋತ್ಸಾಹ ನೀಡಿದಂತೆಯೋ ಆಗುತ್ತೆ. ಇದಿಷ್ಟು ಮಳವಳ್ಳಿ ಮಹದೇವ ಸ್ವಾಮಿಯವರ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.